ಹೋಗದಿರು. ಅವರಿಬ್ಬರ ಮದುವೆಯನ್ನ ಮಾಡಿ ನಿಚಿಂತನಾಗು. ಆ ರೇಣುಕಾದೇವಿ ಗರ್ಭದಲ್ಲಿ ನಾರಾಯಣಾಂಶ ಸಂಭೂತನಾದ ಭಾರ್ಗವು ರಾಮನು ಜನಿಸುವನು. ಈ ಭೂಭಾರವನ್ನು ಕಡಿಮೆ ಮಾಡುವನು. ಅತಿ ಶೀಘ್ರದಿಂದ ರೇಣುಕಾ ಜಮದಗ್ನಿಯ ಕಲ್ಯಾಣವನ್ನು ಮಾಡಿ ರಾಜಕರಿಗನ್ನ ಬರುವುದು ನಿನ್ನ ಪೂರ್ವಜದ ಪುಣ್ಯ. ಆಹೋ ಮುದುಕುಲ ಪಾವನಾದ ನಾರದರೆ, ಅಹೋ ರಾಜ, ನಾನಂತ ಅಜ್ಞಾನಿಯು ರೇಣುಕಾದೇವಿ ಜೀವನ ಚರಿತ್ರೆಯನ್ನು ನಿಮ್ಮಿಂದ ತಿಳಿದುಕೊಂಡನು. ಹಣದಲ್ಲಿ ಆನಂದ ಬಿಟ್ಟನು. ನಾರದರೆ ರಾಜ, ನಿಮ್ಮ ಇಷ್ಟದಂತೆ ರೇಣುಕಾ ಜಮದಗ್ನಿಯ ಕಲ್ಯಾಣ ಮಗ ವೈಭೋಗದಿಂದ ಎಳಿಸುವನ ಮುನಿಪುಂಗವ ನೋಡಿದ ಮದುವೆಯ ವೈಭೋಗವ. ಅಹೋ ರಾಜ, ನಾನಿನ್ನು ಹೋಗಿ ಬರುವನು. ಸಂತೋಷದಿಂದ ಹೋಗಿ ಬನ್ನಿ. ರಾಜ, ರೇಣುಕಾದೇವಿ ಸೇರಿದ. ನನ್ನ ಮಗಳಲ್ಲ, ನಮ್ಮ ವಂಶೋದ್ಧಾರ ಅವರ ಕುಮಾರಿ ಮಗಳ ರೇಣುಕಾ ವೆಚ್ಚಿದ ಮಗಳನ್ನು ಕಾಜ ಒಚ್ಚಿದಂತೆ ಒತ್ತಿಟ್ಟಿದೆ. ಹೆಚ್ಚಿಗೆ ಅಡ್ಡಿ ಆಗಲಾರೆ. ಜಮದಕ್ಕೆ ಮುನಿವರ ನಿನ್ನ ಭಾಗದಲ್ಲಿ ಜಂತುವರ ಮನೆ ನಾಡ ಬ್ರಹ್ಮ ಪೂಜೆ ಮಾಡಿಕೊಂಡು ಬರುವುದು. ಪರಮ ಪಾವನ ಪಂಚಮುಖ ಪರಶಿವನ ಧ್ಯಾನವ ಮೆಡಬಿಡದ ವಚಿಸಪ್ಪ ಅರ್ಪಣಿಸುತ್ತ ಬರುವ ತಮ್ಮ ವೈರಿಗಳ ಅಂಬಿಕೋ ಎನ್ನ ಕೋದಂಡದಿಂದ ಕಟ್ಟಿಸುವ ಭುಜಬಲೋರ್ದಂಡ ಇಂಥ ಬಂದವರು ದಾರೆಂದು ಮಾತನಾಡುವ ನೀರುದಾರು ಬಾಬನ ವಿಚಾರ. ಓಹೋ ದೇವ, ನಾವು ಅಂದ್ರೆ ನಾನು ಹಿಂದಕ್ಕೆ ಬಹಳ ಕಷ್ಟದಲ್ಲಿ ಕಷ್ಟಮೆಂಟು. ನಾನು ಈಗ ಹಾಕೋದು ಬೆಲ್ ಬಟನ್ ಪ್ಯಾಂಟು, ಜನರ ಕಟ್ಟ ರೂಮ್ ಮೇಲೆ ರೂಮ್ ರೇಟು ಕೊಟ್ಟು ಬಿಡ್ರಿ. ಕೆಲಸ ಮಾಡಿದ್ರೆ ರೊಕ್ಕ ಅರ್ಜೆಂಟು, ಎಲ್ಲ ರೂಲ್ ಮಾಡಿದ್ವಿ. ಕೂಡು ಗೌರ್ಮೆಂಟು ಹುಡುಗರು ತಿನ್ನೋದು ಪಪ್ಪರ್ಮೆಂಟು, ಹಳ್ಳಿಯ ಊರಿನ ದನಗಳಿಗೆ ಆಗದ ಹಾರದುಂಟು, ಪಟ್ಟಿಂಗಿನ ಮಾತಾಡೋದು ಕೊಂಟು, ಚಿಕ್ಕ ಜನರ ವೆಂಟು
ಬಿಟ್ಟು ಇಲ್ಲಿ ಕುಂತ ಹೆಣ್ಮಕ್ಳು ಯಾರ್ಯಾರಿಟ್ಟು ಅರಸಕ್ಕೆ ಹೋದ ಒಟ್ಟು ಮುನ್ಸಿಪಲ್ ಕೋರ್ಟು ಚುನಾವಣೆ ಓಟು ಈ ನಾಟದ ನಂದು ದೊಡ್ಡ ಪಾರ್ಟು ಅತ್ತೆ ಮಗ ನಾನು ಆಗುವ ಜಂಟು ನಮ್ಮ ಮಾವನಪ್ಪಿಗೆಲ್ಲ ಪಡಿಸೆಂಟು ನಾನು ಪ್ರೇಮ ಮಾಡೋಕೆ ಅರ್ಜೆಂಟು ನಮ್ಮಂತರಿಗೆ ಸಹಕಾರ ಪಡೆಗೆ ಇಲ್ಲಿ ವಲಸ ಗೌರ್ಮೆಂಟು ಆಲೂರು ಹಪ್ಪಳ ಸೊಂಡೂರು ಸೊಂಡಿಗೆ ಹಪ್ಪಳ ಸೊಂಡಿದ್ದು ನುಂಗಿ ಸೊಟ್ಟದ ಮುದ್ದೆ ಸಾರ ತಂದು ಸೊಟ್ಟ ಮುದ್ದೆ ಸಾರಥಿ ಸಾರಥಿನುತ್ತರ ದೇವ ಹೇಳಬೇಕತ್ತಮ್ಮ ನಮಗಿದವ ಎಲ್ಲ ಸಾರಥಿ ನಮ್ಮ ನಾಮಾಂಕಿತವೇನೆಂದರೆ ಎನ್ನಗೆ ಎದುರಾಗಿ ಬಂದ ಮರಂ ಕಟ್ಕದಿರುತ್ತನಂತ ತತ್ವದ ಮೂರ್ಖರ ಶಿರವ ಮರಗರೆಯುವ ಸಮರ್ಥ ಅತುಲಿತ ಬಲಯುತನಾದ ನನ್ನ ಪರಾಕ್ರಮಕ್ಕೆ 56 ದೇಶದ ಭೂಪಾಲರು ತಪ್ಪಯ ಕಪ್ಪಗಳಿಗೆ ತಪ್ಪಿಸುವರು ಎನ್ನಯ ಧನುಷ್ಸಿನ ಸಿಂಗರಿಯ ಜಯಂಕಾರಕ್ಕೆ ತ್ರಿಭುವನ ವೀರರು ಇದೇನು ದಾಳಿ ಅಂತ ಕತ್ತರಾದರು ಸಾರಥಿ ಇದು ಅಲ್ಲದೆ ಈ ಧರಣಿಯು ಪ್ರಖ್ಯಾತನಾದ ಕನಕ ಮಹಾರಾಜನ ಪುತ್ರ ಸಲಮಲ್ಲ ಚರಿತ್ರ ಸ್ಮೃತಿ ನಗರ ವಂಶದ ಧರ್ಮದಿಂದ ಪರಿಪಾಲಿಸುವ ಕೃತವೀರ್ಯ ಮಹಾರಾಜನೆಂದು ಜಯಬೇರಿಯ ಒಳಿಸಲೇ ಸಾರಥಿ ಅತಿ ಜಾಗ್ರತೆ